ಏನಾದರೂ ಲೈಟಿಂಗ್ಸ್ ಇಲ್ಲ ಏನೂ ಇಲ್ಲ ಅಂದ್ರೂ ಬಂದು ಹಾಕ್ತಾರೆ, ಏನಾದರೂ ಹೆಲ್ಪ್ ಬೇಕಂದ್ರೂ ಹೆಲ್ಪ್ ಮಾಡ್ತಾರೆ, ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ. ಬಟ್ ನಾವು ಅವರಿಗೆ ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ರೈಟ್ ಕ್ಲಿಕ್ ಕನ್ನಡ ಚಾನಲ್. 2021ರ ಭದ್ರಾವತಿ ನಗರಸಭೆ ಚುನಾವಣೆ ಒಟ್ಟು 35 ವಾರ್ಡ್ಗಳಲ್ಲಿ ನಡೆಯಲಿದೆ. ಭದ್ರಾವತಿಯ 5ನೇ ವಾರ್ಡಿನಿಂದ ಎಸ್ಡಿಪಿಎ ಪಕ್ಷದ ಅಭ್ಯರ್ಥಿ ಶ್ರೀಮತಿ ನಸೀಮಾ ಖಾನಂ ಅವರೇ ನಮ್ಮ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿ. ಅವರಿಗೆ 5ನೇ ವಾರ್ಡ್ನಲ್ಲಿ ಜನರ ಬೆಂಬಲ ಹೇಗೆ ಸಿಗ್ತಾ ಇದೆ ಮತ್ತು ಸಾಕಷ್ಟು ವಿಚಾರಗಳನ್ನು ಮಾತನಾಡಲಿಕ್ಕೆ ಸ್ವತಃ ಎಸ್ಡಿಪಿಎ ಪಕ್ಷದ ಅಭ್ಯರ್ಥಿಯಾದ ಶ್ರೀಮತಿ ನಸೀಮಾ ಖಾನಂ ಮತ್ತು ಅವರ ಮಗನಾದ ಮೊಹಮ್ಮದ್ ರಾಜಿಖುಲ್ಲಾರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ನಸೀಮಾ ಖಾನಂ, ಮೇರೆ ಮಾ ಕಾ ನಾಮ ಹುತೇಜಾಬಿ, ಬಾಪ್ ಕಾ ನಾಮ ಗಫಾರ್ ಖಾ. ಹಮ್ ಯಾನ್ ದಾವಣಗೆರೆ ಮೇ ಸೀತಮ್ಮ ಸ್ಕೂಲ್ ಮೇ ಎಸ್ ಎಲ್ ಸಿ ಪಡ್ಕೋ ಹೈ ಉರ್ದು ಮೀಡಿಯಮ್. ಯಾ ಶಾದಿ ಕರ್ಕೋ ದಿಯೇ ಸಿಸ್ ಪರ್ ಪಾಂಚ್ ಸಾಲ ಹುವಾ, ಹಮಾರೇ ತೀನ್ ಬಚ್ಚೆ ಹೈ. ಹಮೇ ಪಾಂಚೇ ವಾರ್ಡ್ ಮೇ ಕ್ಯಾಟಗರಿ ಕೂ ವೋಟ್ ಕೂ ಖಡೆ ಹೈ ಎಸ್ ಡಿ ಪಿ ಕೂ. ನನ್ನ ಹೆಸರು ಮೊಹಮ್ಮದ್ ರಾಜಿಕುಲ್ಲಾ, ನಮ್ಮ ತಂದೆಯ ಹೆಸರು ಮೊಹಮ್ಮದ್ ಇನಾಯತುಲ್ಲಾ, ನಮ್ಮ ತಾಯಿ ನಸೀಮಾ ಖಾನಂ. ಈ ವಾರ್ಡ್ನಲ್ಲಿ ನಮಗೆ ಲೇಡೀಸ್ ಕ್ಯಾಟಗರಿಗೆ ಬಂದಿರೋಸ್ಕರ ನಾವು ನಮ್ಮ ತಾಯಿಯನ್ನು ಇಲ್ಲಿ ಸ್ಪರ್ಧಿಸುತ್ತಿದ್ದೇವೆ. ನನ್ನ ಕ್ವಾಲಿಫಿಕೇಶನ್, ನಾನು ಐ ಟಿ ಐ ಮಾಡಿದ್ದೇನೆ. ನನ್ನ ಹುದ್ದೆ ಏನು ಅಂದರೆ ನಾನು ಇಲ್ಲಿ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರು ವಿಸ್ಡಮ್ ಎಲೆಕ್ಟ್ರಿಕಲ್ಸಿಂದ. ನಾವು ಸುಮಾರು ಇಲ್ಲಿ 20 ವರ್ಷದಿಂದ ಕಾಜಿಮಲ್ಲಲ್ಲಿ ವಾಸಿಸುತ್ತಿದ್ದೇವೆ. ನಾವು ಇಲ್ಲಿ ಯಾವುದೇ ಅಭಿವೃದ್ಧಿಯನ್ನು ಕಂಡಿಲ್ಲ, ನಾವು ರಾಜ್ಯದಲ್ಲೂ ಅಭಿವೃದ್ಧಿ ಕಂಡಿಲ್ಲ ಮತ್ತು ನಮ್ಮ ವಾರ್ಡಿನಲ್ಲೂ ಯಾವುದೇ ಅಭಿವೃದ್ಧಿಯನ್ನು ಕಂಡಿಲ್ಲ. ಅದಕ್ಕೋಸ್ಕರ ನಾನು ಒಂದು 5 ವರ್ಷದಿಂದ ಎಸ್ ಡಿ ಪಿ ಪಾರ್ಟಿಯಲ್ಲಿ ವಾರ್ಡ್ ನಂಬರ್ ವಾರ್ಡ್ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೆ. ಈ ಸಲ ನಮಗೆ ನಮ್ಮ ಎಸ್ ಡಿ ಪಿ ಐ ತಾಲೂಕು ಪ್ರೆಸಿಡೆಂಟ್ ಆದವರು ಮತ್ತು ತಾಲೂಕು ಕಮಿಟಿ ಆದವರು, ಈ ಸಲ ನೀವು ನೀವು ಎಲೆಕ್ಷನ್ಗೆ ಕಾಂಟೆಸ್ಟ್ ಮಾಡಬೇಕು ಎಂದು ನಮಗೆ ತಿಳಿಸಿದ್ದರು. ನಾನು ನಮ್ಮ ತಾಯಿಯವರಿಗೆ ಹೇಳಿದ್ದಕ್ಕೆ ಆಯ್ತು ಕಾಂಟೆಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ಸೊ ನಾವು ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ಇಲ್ಲಿ ತುಂಬಾ ಅಭಿವೃದ್ಧಿ ಆಗಬೇಕಾಗಿತ್ತು, ಆ ಅಭಿವೃದ್ಧಿ ಆಗಿಲ್ಲ. ಮತ್ತಿಲ್ಲಿ ತುಂಬಾ ಜನಕ್ಕೆ ಇಲ್ಲಿ ನೀರಿನ ಸಮಸ್ಯೆ ತುಂಬಾ ಇತ್ತು, ಆ ಸಮಸ್ಯೆಯನ್ನು ಬಗೆಹರಿಸಿದ್ದೀವಿ. ಮತ್ತೆ ಇಲ್ಲಿ ಸೋಷಿಯಲ್ ಡೆವಲಪ್ಮೆಂಟ್ಸ್ ಮಾಡಿದ್ದೀವಿ. ಮತ್ತೆ ಸುಮಾರು ಈ ಸಲ ಕೊರೋನಾ ಬಂದಾಗ್ಲೂ ತುಂಬಾ ಜನರಿಗೆ ಇದು ಕಿಟ್ಗಳನ್ನು ವಿತರಿಸಿದ್ದೀವಿ ನಮ್ಮ ಪಾರ್ಟಿ ವತಿಯಿಂದ. ಮತ್ತೆ ಈ ಸಲ ಕೊರೋನಾದಿಂದ ತುಂಬಾ ಜನ ಸಾವಾಗಿತ್ತು, ಅಂಥವರಿಗೆಲ್ಲ ಯಾವುದೇ ನಾವು ಜಾತಿ ಭೇದ ಭಾವ ನೋಡದಲೆ ಅವರನ್ನ ಅಂತ್ಯಕ್ರಿಯೆ ಮಾಡಿ ಅವರ ಮನೆಯವರಿಗೆ ನಾವು ಸ್ಫೂರ್ತಿಸಿದ್ದೀವಿ. ಸರ್, ಕಾರಣ ಏನಂದ್ರೆ ನಾವು ಸುಮಾರು 20 ವರ್ಷದಿಂದ ಇಲ್ಲಿ ಕಾಜಿಮೊಲದಲ್ಲಿ ಇದೀವಿ. ಕಾಜಿಮೊಲ ವಾರ್ಡ್ ನಂಬರ್ 5ರಲ್ಲೇ ಬರೋದು. ಈ ವಾರ್ಡಿನಲ್ಲಿ ಯಾವುದೇ ಅಭಿವೃದ್ಧಿಯನ್ನು ನೋಡುತ್ತಿಲ್ಲ ನಾವು. ಮತ್ತೆ ಯಾವುದೇ ಕೌನ್ಸಿಲರ್ ಕೋಟಾದಲ್ಲಿ ಯಾವುದೇ ಒಂದು ಕೋಟಾ ಬಂದರೂ ಯಾರಿಗೂ ತಲುಪುತ್ತಿರಲಿಲ್ಲ. ಅದನ್ನು ನಾವು ನೋಡಿ ಈ ಸಲ ನಾವು ಕೋಟೆ ಏರಿಯಾ ವಾರ್ಡ್ ನಂಬರ್ 5ರಲ್ಲಿ ಸ್ಪರ್ಧಿಸಿ ಆ ಜನರಿಗೆ ಕೌನ್ಸಿಲರ್ ಕೋಟಾದಲ್ಲಿ ಯಾವ ಯಾವ ವೆಚ್ಚ ಏನೇನು ಸಿಗಬೇಕು ಅದನ್ನೆಲ್ಲ ತಲುಪಿಸಬೇಕಂತ ನಮ್ಮ ಇಚ್ಛೆ ಇದೆ. ಈ ವಾರ್ಡ್ನಲ್ಲಿ ಡೆವಲಪ್ಮೆಂಟ್ಸು ಇಲ್ಲ. ಮತ್ತೆ ತುಂಬಾ ನಮಗೆ ವಾರ್ಡ್ನಲ್ಲಿ ತುಂಬಾ ಸಮಸ್ಯೆ ಏನಿದೆ ಅಂದ್ರೆ ನೀರಿನ ಸಮಸ್ಯೆ ತುಂಬಾ ಇದೆ ಅದು, ಮತ್ತೆ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ತುಂಬಾ ಇದೆ, ಅದನ್ನ ಯಾರು ಕೇಳೋರಿಲ್ಲ. ಸರ್, ನಮ್ಮ ಈ ವಾರ್ಡ್ನಲ್ಲಿ ಜನರ ಬೆಂಬಲ ತುಂಬಾ ಚೆನ್ನಾಗಿದೆ. ನಾವು ನಮ್ಮ ಜನರ ಬೆಂಬಲ ಏನಿದೆ ಅಂದ್ರೆ ಈ ಸಲ ಇಲ್ಲಿ ಒಂದು ಯೂತ್ ಜನರೇಷನ್ ಬರಲಿ ಅಂತ ಹೇಳ್ಬಿಟ್ಟು ನಮ್ಮ ಜನರ ಬೆಂಬಲ ಇದೆ. ಮತ್ತೆ ಎಸ್ ಡಿ ಪಿ ಐಗೂ ತುಂಬಾ ಬೆಂಬಲ ಕೊಡುತ್ತಿದ್ದಾರೆ ಜನರು. 80% ಪಾಸಿಟಿವ್ ಥಿಂಕಿಂಗ್ ಇದೆ ನಮ್ಮ ಜನರಲ್ಲಿ. ನೀವು ನಿಲ್ಲಿ, ನೀವು ತುಂಬಾ ಸ್ಫೂರ್ತಿ ಕೊಡ್ತೀವಿ, ನಮ್ಮ ತುಂಬಾ ಪ್ರೋತ್ಸಾಹಿಸ್ತೀವಿ, ಈ ಸಲ ಇನ್ಶಾಲ್ಲಾ ನಿಮಗೆ ಗೆಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ವಾರ್ಡಿನ ಜನರು ತುಂಬಾ ಪ್ರೋತ್ಸಾಹ ಕೊಡುತ್ತಿದ್ದಾರೆ ನಮಗೆ. ಸರ್, ನಮ್ಮ ವಾರ್ಡ್ ನಂಬರ್ 5ರಲ್ಲಿ ತುಂಬಾ ಸಮಸ್ಯೆ ಇದೆ, ತುಂಬಾ ಕೊರತೆಗಳು ಇದೆ.
ಈ ಮೊದಲನೇದಾಗಿ ಹೇಳುವುದೇನೆಂದ್ರೆ ನಮ್ಮ ವಾರ್ಡಿನಲ್ಲಿ ಸುಮಾರು ಒಂದು ವರ್ಷದಿಂದ ನೀರಿನ ಸಮಸ್ಯೆ ತುಂಬಾ ಇತ್ತು ನಾವು ಹೋಗ್ಬಿಟ್ಟು ತುಂಬಾ ಸಲಿ ಮುನ್ಸಿಪಾಲಿಟಿ ಕಮಿಷನರ್ಗೂ ತುಂಬಾ ಸಲಿ ಮನವಿ ಕೊಟ್ಟಿದ್ದೀವಿ ಆದರೂ ಅವರು ಏನು ಡಿಸಿಷನ್ ತಗೊಂಡಿಲ್ಲ ಸುಮಾರು ಒಂದು ಎರಡು ಮೂರು ತಿಂಗಳ ಹಿಂದೆ ನಲ್ಲಿಯನ್ನು ಡಿಸ್ಕನೆಕ್ಷನ್ ಮಾಡಕ್ ಬಂದಿದ್ರು ಆ ಸಮಯದಲ್ಲೂ ನಾವು ಹೋಗ್ಬಿಟ್ಟು ಅವರಿಗೆ ನಲ್ಲಿ ಡಿಸ್ಕನೆಕ್ಷನ್ ಮಾಡಕ್ ಬಂದಿರ ಸರ್ ನೀವು ನಾವು ಸುಮಾರು ಸಲ ಬಂದ್ಬಿಟ್ಟು ನಾವು ನಿಮಗೆ ಅರ್ಜಿಯನ್ನು ಕೊಟ್ಟಿದ್ದೀವಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಆವಾಗ ನೀವು ಯಾಕೆ ಬಂದಿಲ್ಲ ಈ ಸಲ ನೀವು ಡಿಸ್ಕನೆಕ್ಷನ್ ಮಾಡಕ್ ಬಂದ್ಬಿಟ್ಟಿರಾ ಬಿಲ್ಲು ಪಾವತಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಬಂದಿರಾ ಅದನ್ನ ನಾವು ನೀವು ಮಾಡಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ನಾವು ಅವರಿಗೆ ತುಂಬಾ ಮಾತಾಡಿದ್ವಿ ಮತ್ತೆ ಇನ್ನು ಏನಂದ್ರೆ ಕರೆಂಟಿನ ಸಮಸ್ಯೆ ತುಂಬಾ ಪ್ರಾಬ್ಲಮ್ ಇದೆ ಇಲ್ಲಿ ಕರೆಂಟ್ ಯಾವಾಗ ಹೋಗುತ್ತೋ ಯಾವಾಗ ಬರುತ್ತೋ ಏನು ಇರಲ್ಲ ಅದೊಂದು ಸಮಸ್ಯೆ ಇದೆ ಮತ್ತೆ ಡ್ರೈನೇಜ್ ವರ್ಕು ಸರಿಯಾಗಲ್ಲ ರೋಡ್ ಅಂತೂ ತುಂಬಾ ಹಾಳು ಮಾಡಿ ತುಂಬಾ ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ ಡ್ರೈನೇಜ್ ಕಾಮಗಾರಿನೂ ಆಗಲಿ ಕನ್ಸರ್ವೆನ್ಸಿ ಕಾಮಗಾರಿನೂ ಆಗಲಿ ತುಂಬಾ ಕಳಪೆ ಕಾಮಗಾರಿಯನ್ನು ಮಾಡಿ ಹೋಗಿದ್ದಾರೆ ಸ್ವಚ್ಛತೆ ಸರ್ ಸ್ವಚ್ಛತೆ ಅದೇ ಯಾರು ಇಲ್ಲಿ ಸ್ವಚ್ಛತೆ ಅಂದರೆ ಮುನ್ಸಿಪಾಲ್ಟಿನವ್ರು ಬರ್ತಾರೆ ಅವರಿಗೆ ನಾವು ಏನಾದರೂ ಇಲ್ಲಿ ಜನಸಾಮಾನ್ಯರು ಏನಾದರೂ ದುಡ್ಡು ಕೊಟ್ಟರೆ ಅವ್ರ ಮನೆ ಹತ್ರ ಬಂದ್ಬಿಟ್ಟು ಅಷ್ಟೇ ಕ್ಲೀನಿಂಗ್ ಮಾಡೋಗ್ತಾರೆ ಮತ್ತೆ ಬೇರೆಯವ್ರ ಮನೆ ಹತ್ರ ಏನು ಮಾಡಲ್ಲ ಮೇನ್ ರೋಡ್ ಅಷ್ಟನ್ನೇ ಕ್ಲೀನಿಂಗ್ ಮಾಡಿರ್ತಾರೆ ಕನ್ಸರ್ವೆನ್ಸಿ ರಸ್ತೆ ಅಂತೂ ನೋಡಕ್ಕೆ ಆಗಲ್ಲ ಅಲ್ಲಿ ಹೋದ್ರೆ ವಾಸನೆ ತುಂಬಾ ಸೊಳ್ಳೆ ಕಾಟ ತುಂಬಾ ಕೊರೋನಾ ಟೈಮಲ್ಲೂ ಯಾರು ಏನು ಬಂದು ಮಾಡಿಲ್ಲ ಈ ಕೊರೋನಾ ಹೊತ್ತಿನಲ್ಲಿ ಸ್ಯಾನಿಟೈಸರ್ ಬಂದ್ಬಿಟ್ಟು ಮಾಡಿ ಹೋಗ್ಬಿಡೋರು ಚರಂಡಿ ಕ್ಲೀನಿಂಗೇ ಮಾಡ್ತಿರ್ಲಿಲ್ಲ ಅದನ್ನೆಲ್ಲ ಕೇಳೋರು ಯಾರು ಇರಲಿಲ್ಲ ಇಲ್ಲಿ ನಾವು SDP ಪಾರ್ಟಿಯಿಂದ ಹೋಗ್ಬಿಟ್ಟು ಅಲ್ಲಿ ಕಮಿಷನರಿಗೆ ಪ್ರಶ್ನೆಯನ್ನು ಕೇಳುತ್ತಾ ಇದ್ವಿ ಇಲ್ಲ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟೇ ಹೇಳ್ತಾ ಇದ್ರು ಮತ್ತೆ ಯಾರಿಗೂ ಕಳಿಸ್ತಾ ಇರಲಿಲ್ಲ ಇಲ್ಲಿ ಸರ್ ನಾನು ಗೆದ್ದ ನಂತರ ನಾನು ಜನಸಾಮಾನ್ಯರಿಗೆ ಏನು ಹೇಳ್ಬೇಕಂತ ಇಷ್ಟಪಡ್ತೀನಿ ಅಂದ್ರೆ ಅವರಿಗೆ ಕೌನ್ಸಿಲರ್ ಕೋಟದಲ್ಲಿ ಏನೇನು ವೆಚ್ಚ ಬರುತ್ತೋ ಅದನ್ನೆಲ್ಲ ಅವರಿಗೆ ತಲುಪಿಸಬೇಕು ಮೊದಲು ಅದಾದ ಮೇಲೆ ನಮ್ಮ ವಾರ್ಡ್ನ ಡೆವಲಪ್ಮೆಂಟ್ನ ನಾನು ನೋಡಬೇಕು ನಾವು ಅಕ್ಕಪಕ್ಕನ ವಾರ್ಡ್ ನೋಡಿದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ ಅದೇ ನಮ್ಮ ವಾರ್ಡ್ ಬಂದು ನೋಡಿದ್ರೆ ನಮಗೆ ತುಂಬಾ ದುಃಖ ಆಗುತ್ತೆ ಯಾಕಂದ್ರೆ ನಮ್ಮ ವಾರ್ಡ್ನಲ್ಲಿ ಏನು ಡೆವಲಪ್ಮೆಂಟ್ಸೇ ಇಲ್ಲ ನಾವು ಸುಮಾರು ಸಲ ಹೋಗ್ಬಿಟ್ಟು ಕೌನ್ಸಿಲರ್ ಹತ್ರ ಕಮಿಷನರ್ ಹತ್ರ ಹೋಗ್ಬಿಟ್ಟು ಸರ್ ನಮಗೆ ಒಂದು ನಾಮಫಲಕ ಬೋರ್ಡ್ಗಳನ್ನು ನಾವು ತುಂಬಾ ಸಲ ಅವರಿಗೆ ಇಂಟಿಮೇಷನ್ ಕೊಟ್ಟಿದ್ದೀವಿ ಆಮೇಲೆ ಅವ್ರಿಗೆ ಪರ್ಮಿಷನ್ ಕೇಳಿ ಹೇಳಿದೀವಿ ಇಲ್ಲ ನಮಗೆ ಫಂಡಿಂಗ್ ಇಲ್ಲ ಈ ಸಲ ಫಂಡಿಂಗ್ ಇಲ್ಲ ಅಂತಾನೆ ಹೇಳುತ್ತಾ ಇದ್ರು ಆಮೇಲೆ ಇಷ್ಟಾದ್ರೂ ಈಗ ಕೌನ್ಸಿಲರ್ ಎಲೆಕ್ಷನ್ ಬಂದಾ ಇದೆ ಈ ಸಲ ನೆಕ್ಸ್ಟ್ ನಾವು ಇನ್ಶಾಲ್ಲಾ ನಾವು ಗೆದ್ದರೆ ಆ ವೆಚ್ಚವನ್ನ ಎಲ್ಲ ತಗೊಂಡು ಜನಸಾಮಾನ್ಯರಿಗೆ ಏನೇನು ತಲುಪಿಸಬೇಕು ಅದನ್ನೆಲ್ಲ ತಲುಪಿಸೋಕೆ ಪ್ರಯತ್ನಿಸುತ್ತೇವೆ ಸರ್ ನಮ್ಮ ವಾರ್ಡಿನ ಮತದಾರರಿಗೆ ನಾನು ಹೇಳುವುದೇನೆಂದರೆ ನಮ್ಮ ತಾಯಿಯವರು ನಸೀಮಾ ಖಾನಂ ಇವರ ನಾನು ಮಗನಾದವನು ಈ ವಾರ್ಡ್ನಲ್ಲಿ ನಾವು ಕೋಟ್ ಏರಿಯಾದಿಂದ 5ನೇ ವಾರ್ಡಿನಿಂದ ನಾವು ಸ್ಪರ್ಧಿಸುತ್ತಿದ್ದೇವೆ SDP ಪಾರ್ಟಿಯಿಂದ ನಮ್ಮ ಚಿಹ್ನೆ ಬಂದ್ಬಿಟ್ಟು ಸಿಲಿಂಡರು ಸೀರಿಯಲ್ ನಂಬರ್ ಬಂದ್ಬಿಟ್ಟು 4 ನಾನು ಜನರಿಗೆ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ ಏನಂದ್ರೆ ನಮಗೆ ಈ ಸಲ ನಾವು ಮೊದಲನೇ ಬಾರಿ ಇಲ್ಲಿ ಸ್ಪರ್ಧಿಸುತ್ತಿದ್ದೇವೆ SDP ಪಾರ್ಟಿಯಿಂದ ನಿಮ್ಮ ಪ್ರೋತ್ಸಾಹ ನಮಗೆ ಕೊಟ್ಟರೆ ನಾವು ಇನ್ಶಾಲ್ಲಾ ನಾವು ಗೆದ್ದ ಮೇಲೆ ಇನ್ಶಾಲ್ಲಾ ನಿಮಗೆ ಏನು ಸಹಕಾರ ಸೌಲಭ್ಯಗಳು ತಲುಪಿಸಬೇಕು ಅದನ್ನು ನಾವು ತುಂಬಾ ಪ್ರಯತ್ನ ಪಟ್ಟು ನಿಮಗೆ ಮೇರಾ ನಾಮ ನಸೀಮಾ ಖಾನಂ ಮೈ ಮೊಹಲ್ಲೆ ಮೇ 25 ಸಾಲ್ ಸೆ ರಹಿ ರಹಿ ಹೂ ಔರ್ ಮೈ SDP ಕೆ ತರಫ್ ಸೆ ಸೀರಿಯಲ್ ನಂಬರ್ ಔರ್ 4 ಔರ್ ಸಿಲಿಂಡರ್ ನಿಶಾನ್ ಕೆ ತರಫ್ ಸೆ ಖಡಿ ಹೂ SDP ಕೆ ತರಫ್ ಸೆ ಮುಜೆ ವೋಟ್ ಡಾಲ್ಕರ್ ಇಸ್ ಮೊಹಲ್ಲೆ ಮೇ ಕಾಮಯಾಬ್ ಕರೆ ಮೇಡಮ್ ನಿಮ್ಮ ಹೆಸರು ಸಬ್ರಿನ್ ತಾಜ್ ನಿಮ್ಮ ವಾರ್ಡಿನ ಹೆಸರು ಐದು ನಿಮ್ಮ ಈ 5ನೇ ವಾರ್ಡ್ ಅಲ್ಲಿ ಯಾರಿಗೆ ನೀವು ಮತ ಹಾಕ್ಬೇಕಂತ ಇಷ್ಟ ಮಾಡಿದಿರಾ ನಸೀಮಾ ಖಾನ್ ಅವರಿಗೆ ಯಾಕೆ ಅವರಿಗೆ ಇದು ಮಾಡಕ್ಕೆ क्या वास्ते तुम्हें हमको वोट देना चाह रहे हैं ना हमारे बहुत एक काम ये करते हैं अच्छा क्या संग ये करते अच्छा करते हैं भरोसा है कि तुम ना हम भरोसा है अच्छा काम करते हैं भरोसा है कोरोना में सभी उन्होंने पूरा हमने साथ है तो उन्होंने ये करें तो किस तरह की मदद करें उन्होंने मदद क्या कर सकते हैं तुम लोग आके दफ ये करें कि क्या ऐसा वर्क सभी करें वो वास्ते हम ये करना चाहिए सर धन्यवाद सर निमा हेसर दानिश अकबाल ನಿಮ್ಮ ವಾರ್ಡ್ ಈ 5 ನಂಬರ್ ವಾರ್ಡ್ ಯಾರಿಗೆ ಮತ ಹಾಕ್ಲಿಕ್ಕೆ ಅಂತ ಇಷ್ಟಪಡಿದ್ರು SDP ಇಂದ ನಸೀಮಾ ಬಾನು ಅಂತ ನಿಂತಿದ್ದಾರೆ ಅವ್ರಿಗೆ ವೋಟ್ ಹಾಕ್ಬೇಕಂತ ಸರ್ ಅವರಿಗೆ ವೋಟ್ ಹಾಕ್ಬೇಕಂತ ಇಷ್ಟ ಮಾಡಿದ್ರು ಅವರಿಗೆ ಅಂದ್ರೆ SDP ಅವರು ಜಾಸ್ತಿ ಕೊರೋನಾ ಕೋವಿಡ್ ಅಲ್ಲಿ ಎಲ್ಲ ಕೆಲಸ ಮಾಡಿದ್ದಾರೆ ಕೋವಿಡ್ ಅಲ್ಲಿ ಯಾರು ಬೇರೆ ಪಾರ್ಟಿ ಅವ್ರು ಯಾರು ಬಂದು ಹೆಲ್ಪ್ ಮಾಡಿಲ್ಲ ಇವರು SDP ಅವ್ರು ಮಾಡಿದ್ದಾರೆ ಬೇರೆ ನಮ್ಮ ಏರಿಯಾದಲ್ಲಿ
ಬೇರೆ ರಾಜೀವ್ ಭಾಯ್ ಅವರು ತಾಯರ್ ಭಾಯ್ ಅವರು ಎಲ್ಲಾ ಕೆಲಸ ಮಾಡಿದ್ದಾರೆ ಅದಕ್ಕೆ ಅವರಿಗೆ ಎಸ್ ಡಿ ಪಿ ಅಂತ ಕೆಲಸನ ಅಂತ ಅವರು ಸೇತು ನಿಮಗೆ ಒಳ್ಳೆ ಕೆಲಸ ಮಾಡ್ತಾರೆ ಸರಿ ಸರ್ ಧನ್ಯವಾದಗಳು ಮೇಡಮ್ ನಿಮ್ಮ ಹೆಸರು ಮೆಹಕ್ ನಾಜ್ ವಾರ್ಡ್ ನಿಮ್ಮ 5 ನಂಬರ್ ವಾರ್ಡ್ ಅಲ್ಲಿ ನೀವು ಯಾರಿಗೆ ಮತ ಹಾಕಬೇಕಂತ ಇಷ್ಟ ಮಾಡಿದ್ದೀರಾ ಎಸ್ ಡಿ ಪಿ ಅವರಿಗೆ ಆಗ್ಬೇಕಂತ ಯಾಕಂದ್ರೆ ನಮ್ಮ ಅಣ್ಣಂದಿರ ಇದಾರಲ್ಲ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ ಬಂದು ಎಲ್ಲ ಚಿಕ್ಕ ಪುಟ್ಟ ಇರೋದು ಸಮಸ್ಯೆಗಳಿಗೆಲ್ಲ ಸಪೋರ್ಟ್ ಮಾಡ್ತಾರೆ ಏನಾದ್ರೂ ತಪ್ಪಿದ್ರೆ ಬಂದು ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ ಕ್ವಾರಂಟೈನ್ ಅಲ್ಲಿ ಇದ್ದಾಗ ನಾವು ಇದ್ವಿ ಕ್ವಾರಂಟೈನ್ ಅಲ್ಲಿ ಬಂದು ಸಪೋರ್ಟ್ ಮಾಡಿ ನಮಗೂ ಕರ್ಕೊಂಡು ಬಂದ್ರು ಒಂದ್ 14 ಡೇಸ್ ಅಲ್ಲಿ ಇದ್ವಿ ಕ್ವಾರಂಟೈನ್ ಅಲ್ಲಿ ಶಿವಮೊಗ್ಗದಲ್ಲಿ ಅವರೇ ಬಂದು ಎಲ್ಲರಿಗೂ ನಮ್ ಮೂರ್ ಜನ ತಂಗಿದಿರಿದ್ವಿ ಅವರೇ ಎಸ್ ಡಿ ಪಿ ಅವ್ರು ಬಂದು ಸಪೋರ್ಟ್ ಮಾಡಿ ನಾವೇ ನಮ್ಮ ಅಮ್ಮಂಗೆ ಹೇಳಿದ್ರು ಕರ್ಕೊಂಡ್ ಬರ್ತೀವಿ ಏನು ಟೆನ್ಷನ್ ತಗೋಬೇಡಿ ಆರಾಮಾಗಿರ್ತಾರೆ ಆರಾಮಾಗಿ ಕರ್ಕೊ ಬರ್ತೀವಿ ನಮ್ ಬೀದಿಯಲ್ಲಿ ಏನಾದ್ರೂ ಆದ್ರೂ ಏನಾದ್ರೂ ಲೈಟಿಂಗ್ಸ್ ಇಲ್ಲ ಏನು ಇಲ್ಲ ಅಂದ್ರೂ ಬಂದ್ ಹಾಕ್ಸ್ತಾರೆ ಏನಾದ್ರೂ ಹೆಲ್ಪ್ ಬೇಕಂದ್ರೂ ಹೆಲ್ಪ್ ಮಾಡ್ತಾರೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ ಬಟ್ ನಾವು ಅವರಿಗೆ ಹೆಲ್ಪ್ ಮಾಡ್ಬೇಕಂತ ಅವರೇ ವಿನ್ ಆಗ್ಬೇಕಂತ ಹೆಲ್ಪ್ ಮಾಡೋದು ಅವರೇ ವಿನ್ ಆಗ್ಬೇಕು ಬಟ್ ಅವರಿಗೆ ಓಟ್ ಹಾಕೋದು ಅವರೇ ವಿನ್ ಆಗ್ಬೇಕು ಭರೋಸೆ ಒಳ್ಳೆ ಕೆಲಸ ಮಾಡ್ತಾರೆ ಇನ್ನು ಮುಂದೆನೂ ಮಾಡ್ತಾರೆ ಇವಾಗಲೂ ಮಾಡಿದ್ದಾರೆ ಮುಂದೆನೂ ಮಾಡ್ತಾರೆ ಸರಿ ಧನ್ಯವಾದಗಳು